வணக்கம், நான் உங்கள் நவீன் சங்கர். இங்கே சிவப்பிரியர்களுக்கு வந்து சிவலிங்கம் அண்ணன் என்ன அப்படின்னு சொல்றதுக்காக மும்பைக்கு வந்திருக்கேன். இவங்களுக்கு கன்னடம் நல்லா தெரியும். ஸோ கன்னடத்தில் அவங்க சொல்லுவாங்க, நான் உங்களுக்கு தமிழோட வாக்குறேன். உங்களுக்கு கேட்டுக்கலாம் சிவலிங்கத்தை பற்றி. சிவலிங்கம் என்ன, சிவலிங்கத்தை பற்றி மகிமை என்ன, எப்படி இருந்துச்சு சிவலிங்கம் முத, இதில் என்னென்ன இருக்குது அப்படிங்கிற உண்மைகளை வந்து இவங்க உங்களுக்கு புரிய வைப்பாங்க. அகோராத்ராஜி நமஸ்தே. நன்றி நடப்புடு நன்றன்று, நன்றல்லா அன்றே நடப்புடு நன்று. திருவள்ளுவர் வாக்கிய நமக்கு ரொம்ப பிரியவாகிதே. ಯಾಕಂದ್ರೆ ನಾವು ಮಾಡಿದ ಒಳ್ಳೆಯ ಕೆಲಸವನ್ನ ಮರಿಬೇಕು, ಇನ್ನೊಬ್ಬರು ಮಾಡಿದ ನಮಗ ಮಾಡಿದ ಉಪಕಾರವನ್ನ ಜೀವನವೆಲ್ಲ ಸ್ಮರಿಸಬೇಕು ಅನ್ನೋದಂತ ದೊಡ್ಡ ಮಾತು. ಬನ್ನಿ, ಇದು ಶಿವಲಿಂಗ ನೋಡಿ, ಎಲ್ಲ ಆಂಗಲ್ ಅಲ್ಲಿ ತೋರಿಸ್ತಾರೆ. ಇದು ಶಿವಪುರಾಣದ ಶಿವಲಿಂಗ. ಶಿವಪುರಾಣದಲ್ಲಿ ಶಿವ ಹೇಳಿದ ಶಿವಲಿಂಗ ಹೇಳಿ. இந்த சிவபுராணத்தில் வந்து இந்த சிவலிங்க எப்படி சொல்லப்பட்டிருக்காங்களோ அதை பற்றி தெளிவாக சொல்ல போகிறாங்க. ஓகே, ஏ சிவலிங்க சிவனையே, சிவ அல்ல, சிவ சிவன சிவகண எல்லாரும் பூமியை நிர்மாணவாத நந்தர அவரவர லோகங்களே ஹோகுவாக கெலவரு கப்பின ரசத ஆசைகை இல்லை நின்று. பூமிக்கு வந்த தேவதைகள் எல்லாருமே வந்து இங்கிருந்து இங்கே நல்லது செஞ்சுட்டு இந்த உலகத்தை வந்து உற்பத்தி பண்ணிட்டு கொடுத்துட்டு போகும்போது சிவன் வந்து சிவன் கிடையாது, இது சிவனோட ஆகாரமே கிடையாது அப்படின்னு சொல்லிட்டு இங்கே வந்து கரும்போட இனிப்பை ரொம்ப சுவைச்சதுனால இங்கே இருக்கணும்னு ஆசைப்பட்ட தங்கினவங்களுக்காக சிவன் வந்து கொடுத்த உருவம் அதை சொல்ல வர. ஓகே, சிவன பலி ஹோகி நாவ் நிமகே பூஜை மாடுவோ, நாவ் இல்லே இருத்தீவி, நீவு மேலின லோகங்களுக்கு ஹோக்தா இதீரி அந்த ஹேளதாக சிவ நனகே பூஜை பேட, ನನ್ನ ಕಾಯಕಕ್ಕೆ ಪೂಜೆ ಬೇಕು, ನನ್ನ ಕಾರ್ಯಕ್ಕೆ ಪೂಜೆ ಬೇಕು, ನಮ್ಮ ಕೆಲಸಕ್ಕೆ ಪೂಜೆ ಬೇಕು ಅಂತ ಹೇಳಿ ಕೆಲಸದ ಪ್ರತೀಕವಾಗಿ ಮಾಡಿದ ಸೃಷ್ಟಿಯೇ ಶಿವಲಿಂಗ. ಶಿವಲಿಂಗ ಅಪಡಿ ಎನ್ನಾನಾ ದೇವರಗಳಿಂದ ಮೇಲೆ ಹೋಗಬಹುದು ಈಶ್ವರನ ಇಂಗಿರುಕರವಂಗ ಬಳಿಪಡನೋ ಅಪಡಿಂಗ್ರದಕ್ಕಾಗ ಶಿವನ ಕೇಟಕಟ್ಟಾಂಗ. ಶಿವನ್ ವಂದು ಎನಕ್ಕೆ ಎಂದ ವಳಿಪಾಡನ್ ದೇವೇ ಇಲ್ಲ, ದೇವೇ ವಂದು ಸೃಷ್ಟಿಕ್ಕೆ ಮಟ್ಟಂದಾ ವಳಿಪಾಡಾ ಇರಕಣಂ அப்படிங்கிறதுக்காக தான் இந்த உருவத்தை கொடுத்திருக்காங்க. இந்த உருவத்துல என்னென்ன இருக்குங்கிறது இப்போ உங்களுக்கு தெளிவா சொல்லுவாங்க. 869,000 வருஷத ஹிந்தின கதை, 1,200,000 வருஷங்கள ஹிந்தின கதை இவாக நிமக்கு ஹேள்தினி. 1,200,000 வருஷத்துக்கு முன்னாடி நடந்த உண்மையான சம்பவங்கள் கதைகளை இப்போ உங்களுக்கு சொல்லுவாங்க. ஓகே, சிவலிங்க காயகத சங்கேத ஹேகாயிது அந்த நோடி. சிவலிங்க எப்படி பிரகிருதிக்கு நியமமா வந்துச்சு அப்படின்னு சொல்லிட்டு சொல்ல போறாங்க பாருங்க. சிவலிங்க 3 பாகங்களில் இருந்தது. சிவலிங்க 3 பாகமா இருக்கும். ஓகே, ஏ சிருஷ்டி பாக பிரம்ம பாக நந்தியாவர்த்த சிலா அவுல்தேஸ்கோ. சிருஷ்டி பாகம் இது, இது நந்தியாவர்த்த சிலை என்னுத்தாரே ஹேளு. நந்தியாவர்த்த சிலை இது, பிரம்மபாக சதுர்பாக அப்படின்னா பிரம்மனுக்கு 4 தலைங்கிறதுனால சதுர்பாகமா கொடுத்துருப்பாங்க. இது நந்தியாவர்த்தம். லோஹஜலிங்க சைலஜலிங்க தாருஜலிங்க இந்த வந்து அவங்க சொன்ன லிங்கத்தோட வடிவுகள், ஒண்ணு மரத்துல செஞ்சது, மெட்டல்ல செஞ்சிருப்பாங்க, அந்த மாதிரி எடுத்து செய்யக்கூடிய மரம், 500 பேலே கா ஜாட், ரொம்பவும் பழமையான மரம், ஒரு 500 வருஷத்துக்கு 600 வருஷத்துக்கு 1000 வருஷத்துக்கு உண்டான மரங்கள் இருக்கு அந்த மரத்துல செய்வாங்க. ரொம்ப சாஸ்திரமா செய்யறது. நந்தியாவர்த்த ಇದರ ನಂದ್ಯಾವರ್ತದ ಮೇಲೆ ಮೊದಲು ಬರುವುದು ಪುರುಷ ಭಾಗ. ನಂದ್ಯಾವರ್ತದ ಮೇಲೆ ಬರಕೂಡಿಯದು ಪುರುಷ ಭಾಗ. ಇದನ್ನ ಲಿಂಗ ಭಾಗ ಎನ್ನುತ್ತಾರೆ. ಇದನ್ನ ಒಂದು ಲಿಂಗ ಭಾಗ ಅಂತ ಹೇಳುವಾಗ. ಓಕೆ, ಈ ಲಿಂಗ ಭಾಗದಲ್ಲಿ ಬ್ರಹ್ಮ ಭಾಗ, ವಿಷ್ಣು ಭಾಗ, ಶಿವ ಭಾಗ ಮೂರು ಇರುತ್ತದೆ. ಮೂರು ಭಾಗ, ಇದರ ಒಂದು 3 ಭಾಗಗಳು ಇರಕು, ಒಂದು ಬ್ರಹ್ಮ ಭಾಗ, ವಿಷ್ಣು ಭಾಗ, ಶಿವ ಭಾಗ. ಬ್ರಹ್ಮ ಭಾಗಮೇ ಚತುರ್ಮುಖ ಬ್ರಹ್ಮ, ಚತುರ್ಮುಖ ಬ್ರಹ್ಮ ಅಂದ್ರದನಾಲೆ 4 ವಡಿವಂ ಕೊಂಡ 4 ವೇದಗಳು, 4 ವೇದಗಳು ಕೊಂಡ ಚತುರ್ಮುಖಮ ಬ್ರಹ್ಮ ಭಾಗ ಅಂತ ಹೇಳುವಾಗ. ಓಕೆ, ವಿಷ್ಣು ಭಾಗ
ಓಂ ನ ಮೋ ನ ರಾ ಯ ನ ಯ ಅಷ್ಟಾಕ್ಷರಿ ಮಂತ್ರ ಅಷ್ಟ ಅಷ್ಟಕೋಣಮ ಎಟ್ಟು ಕೋಣಗಳಾಗ ಇರುತ್ತೆ ಇದು ಬಂದು ವಿಷ್ಣು ಭಾಗ ಅಂತ ಹೇಳುವಾಗ ಏ ಅನ್ಲಿಮಿಟೆಡ್ ಫ್ಯಾಸೆಟ್ ಶಿವ ಭಾಗ ಇದು ಅಳವಿಲ್ಲ ಔಟ್ರಕ್ಕೆ ಬಂದು ಇದಕ್ಕೆ ಬಂದು ಇದೇ ಇಲ್ಲ ಅಂದ್ರನಾಲ ಇದು ಎಂಡ್ಲೆಸ್ ಎಂಡ್ಲೆಸ್ ಅಪಡಿಂಗ ಶಿವ ಭಾಗ ಓಕೆ ಶಿವ ಭಾಗ ನಂದ್ಯಾವರ್ತಮೆ ಪ್ರತಿಷ್ಠಾ ಆಗುತ್ತೆ ಬ್ರಹ್ಮ ಭಾಗದ ಕೆಳಗಡೆ ನವರತ್ನಗಳಿಗಾಗಿ ನವರಂಧ್ರಗಳನ್ನು ಮಾಡಲಾಗುತ್ತೆ ನವರತ್ನ ಒಂದು ಬದುಕಿರೋದಕ್ಕಾಗ ಒಳ್ಳೆ ವೆಕ್ಕಿರೋದಕ್ಕೆ ಮುನ್ನಾಡಿಯೇ ಒಂಬತ್ತು ಓಟೆಗಳ ಪೋಟ್ಟು ಇಂದ ಬ್ರಹ್ಮ ಭಾಗತ್ತಿಲ ನಂದ್ಯಾವರ್ತಕ್ಕುಳ್ಳೆ ವೆಕ್ಕಿರೋದಕ್ಕಾಗ ಒಂಬತ್ತು ಓಟೆಗಳ ಪೋಟ್ಟಿರ್ಪಂಗ ಅದಿಲ್ಲ ಹೀಗೆ ಹಳೆ ಕಾಲದ ಎಲ್ಲ ದೇವಸ್ಥಾನದಲ್ಲೂ ಇದೇ ರೀತಿ ದೇವರ ಕೆಳಗಡೆ ನವರತ್ನಗಳನ್ನು ಹಾಕಲಾಗಿದೆ ಎಲ್ಲ ಶಿವನ್ ಕೋಯಿಲ್ ಪಳಮಯಾನ ಶಿವನ್ ಕೋಯಿಲ್ ಇಪ್ಪಡಿದಾ ಇರುಕಂ ಸುಮ್ಮನೆ ಅವರ ವಡಿಯತ್ತಿಲ್ಲ ಒಂದು ಸಾವಿರ ವರ್ಷಗಳಿಗಿಂತ ಮುಂಚೆ ಈ ರೀತಿ ಲಿಂಗಗಳಿರ್ತಿತ್ತು ಮತ್ತೆ ಎಲ್ಲ ಮರೆತು ಹೋಗಿದ್ದಾರೆ ಒಂದು ಅವರ 1000 ವರ್ಷಕ್ಕೆ ಮುನ್ನಾಡಿದಾ ಇಂದ ಮಾರಿ ಎಲ್ಲ ಇರಂದದು ಇಪ್ಪ ಎಲ್ಲ ಮರೆಂದಿಟ್ಟು ಶಿವಲಿಂಗನ್ನ ಬೇರೆ ಅವರ ಉರುವತ್ತ ಕೊಡ್ತಿರ್ಕಾಂಗ ಅದು ಉನ್ಮೇನ ಉರುವ ಕಡೆಯದು ಇದದಾ ಉನ್ಮೇನ ಉರುವ ಓಕೆ ಏ ಶಿವಲಿಂಗವನ್ನ ಬ್ರಹ್ಮ ಭಾಗವನ್ನ ನಂದ್ಯಾವರ್ತದಲ್ಲಿ ಹೀಗೆ ಕೂರಿಸಲಾಗುತ್ತದೆ ಬ್ರಹ್ಮ ಭಾಗದ ಇದು ಬಂದು ನಂದ್ಯಾವರ್ತದಲ್ಲಿ ಇಪ್ಪಡಿದಾ ಉಕ್ಕಾರ ವೆಪ್ಪಂಗ ಮೊದ ಇದದಾ ಉಕ್ಕಾರ ಅದಲ್ಲ ಈಗ ಪಾರ್ವತಿ ಭಾಗ ಬರುತ್ತದೆ ಇದು ಒಂದು ಪಾರ್ವತಿ ಪಾಣಿಪೀಠ ಅಂತ ಹೇಳುವಾಗ ಪಾರ್ವತಿಯೋಡ ಭಾಗ ಇದು ಪಾರ್ವತಿ ಭಾಗವು ಶಿವ ಭಾಗದ ಮೇಲೆ ಹೀಗೆ ಕೂರಿಸಲಾಗುತ್ತದೆ ಪಾರ್ವತಿ ಭಾಗ ಬಂದು ಶಿವನಕ್ಕೆ ಮೇಲೆ ಬಂದು ಕೀಳೆ ಬಂದು ವಿಷ್ಣು ಭಾಗದಲ್ಲ ಬಂದು ಉಕ್ಕಾಂದುಕುವಂಗ ಅದಲ್ಲ ಪಾರ್ವತಿ ಭಾಗವು ಅಷ್ಟಕೋನಾಕೃತಿಯ ವಿಷ್ಣು ಭಾಗವನ್ನು ಮಾತ್ರ ಆಕ್ರಮಿಸುತ್ತದೆ இந்த பார்வதி பாணிபீட்டாங்கிறது இந்த எட்டு சொல்லக்கூடிய ஓம் நமோ நாராயணன் எட்டு பாகங்களுக்காக மட்டுமே செஞ்சப்பட்டிருக்குது ஈக பரிபூர்ண சிவலிங்கமாயிற்று இதுதான் முழுமையான சிவலிங்கம் இதர பிரதியொந்து ஈ எத்தர ಸೋಮಸೂತ್ರದ ಉದ್ದ ಶಿವಲಿಂಗದ ಪ್ರಮಾಣಗಳೆಲ್ಲ ತಾಳಮಾನದಲ್ಲಿ ಮಾಡಿರುತ್ತದೆ ಇಂದ ಶಿವಲಿಂಗ ಬಂದು ಎನ್ನ ಅಳವಲಿರುಕೋ ಅಂದ ಅಳವಕ್ಕಿಲ್ಲ ಶ್ರೀಯಂದ್ರದಕ್ಕೂ ಒಪ್ಪಿಟ್ಟ ಮಾರಿಯೇ ಅಂದಂದ ಅಳವಕ್ಕೆ ಸೋಮದ್ವಾರವಾಗಟ್ಟು ಇಂದ ಇದೋಡ ಅಳವಾಗಟ್ಟು ತಾಳಭಾಗವಾಗಟ್ಟು ಎಲ್ಲ ಸೇರ್ದು ಒರೆಯ ಮಾರಿ ಬಣ್ಣಪಟ್ಟಿದೆ ತಾಳಮಾನ ಅಂದರೆ ರಿಲೇಟಿವ್ ಮೆಷರ್ಮೆಂಟ್ಸ್ ಎಲ್ಲಾಮೇ ಸಂಬಂಧಪಟ್ಟಮಾನ ರಿಲೇಟಿವ್ ಮೆಷರ್ಮೆಂಟ್ ಅದೇ ಸರಿಟಂಗ್ಲ ಓಕೆ ಈ ಶಿವಲಿಂಗದ ಇನ್ನೊಂದು ಭಾಗ ನಾವೆಲ್ಲ ಮರೆತಿರುವುದು ಮೇಲೆ ಶ್ರೀಯಂತ್ರವನ್ನು ಕೆತ್ತಲಾಗಿದೆ ಶಿವಲಿಂಗದ ಮೇಲೆ ಎಪ್ಪೊಮ್ಮೆ ಶ್ರೀಯಂತ್ರ ಒಂದು ಇರ್ಂದಿರ್ಕು ಹಳೆಯ ಕಾಲದಲ್ಲ ಇಪ್ಪ ಪಣ್ಣಿರ್ಕಾಂಗ ಶ್ರೀಯಂತ್ರದ ಬಿಂದು ತ್ರಿಕೋನ ವಸುಕೋನ ದಶಾರ ಯುಗ್ಮ ಮನ್ವತ್ಸರವನ್ನ ಶಿವ ಭಾಗದಲ್ಲಿ ಮಾಡಲಾಗಿದೆ ಇದಿಷ್ಟು ಮೇಲಿರ್ಕ ಕೂಡಿಯ 43 ಕೋಣ 43 ಕೋಣಗಳ ಬಂದು ಇದು ಮೇಲೆಯೇ ಕೊಡ್ತಿರ್ಪಾಂಗ ಓಕೆ ನಾಗದಳ ಷೋಡಶ ಪತ್ರ ಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಪಾರ್ವತಿ ಭಾಗದಲ್ಲಿರುತ್ತದೆ ಇದು ಪಾರ್ವತಿ ಭಾಗದಲ್ಲಿ ಬಂದು ನಾಗದಳ ಷೋಡಶ ಪತ್ರ ಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಇದು ಭಾರತಿ ಭಾಗದಲ್ಲಿ ಇತ್ತನ ಅವರು ಎಟ್ಟು ವಡಿವತ್ತಲ್ಲಿ ಇರಕೂಡಿಯದು ಇದನ್ನು ಇನ್ನೊಂದು ವಾಟಿ ನಾವು ತೆಳಿವ ತಮಿಳ್ಲೇ ಸೊಲ್ರಿ ಇದು ಒಂದು ಸಂಸ್ಕೃತದಲ್ಲೇ ಸೊಲ್ಲಿರ್ಕಾಂಗ ಇದು ಸೊಲ್ಲಪಟ್ಟಿರ್ಕು ಇದಕ್ಕುಂಡಾನ ಅರ್ಥಕ್ಕೆ ಕಳ್ಕ ತೆಳಿವ ಇನ್ನೊಂದು ವಾಟಿ ನಾವು ಸೊಲ್ಲಪಟ್ಟ ಓಕೆ ಇದು ಅನೇಕ ಅಳತೆಗಳಲ್ಲಿ ಬರುತ್ತದೆ ಇದು ನೋಡಿದು ನೆರೆಯ ವಿಧಮ ಅಳವಲೇ ಬರು ಇದು ವೆವ್ವೇರೆ ಅಳವುಗಳಲ್ಲೇ ಬರು ಆನಾ ಎಲ್ಲ ಅಳವಲಿಯೂ ಇಂದ ಊರು ಇದು ಸರ್ವ ಸಮಲಿಂಗ ಸರ್ವ ಸಮಲಿಂಗ ತೀನೋ ಈಕ್ವಲ್ ಪೋರ್ಷನ್ ಸೇಮ್ ಒವ್ವೊಂದು ಒಂದು ಒರೇ ಅಳವಕ್ಕೂ ಇರುಕಂ ಬ್ರಹ್ಮ ಭಾಗ ವಿಷ್ಣು ಭಾಗ ಆಧ್ಯಾತ್ಮಿಕ ಸಾಧನ ಕೆಲಿಯ ಯೂಸ್ ಕರ್ತಿ ರೊಂಬ ಸಿತ್ರಗಳೆಲ್ಲ ಅಧಿಕಮಾ ಯೂಸ್ ಪಣ್ಣಕೂಡಿಯ ಒಂದು ಲಿಂಗಮಾಗಿ ಇದು ಓಕೆ ಏ ಶಿವಾದಿಕ ಲಿಂಗ ಶಿವಾದಿಕ ಲಿಂಗ ಶಿವ ಭಾಗ ಬ್ರಹ್ಮ ವಿಷ್ಣು ಸೆಲ್ ಉದ್ದ ಇದೆ ಇದು ಇದು ಒಂದು ನೀಳಮಾ ಇರುತ್ತೆ ಶಿವ ಭಾಗ ಬಿಟ್ಟು ನೀಳಮಾ ಇರುತ್ತಿರೋದ್ರಿಂದ ಇದು ಶಿವ ಭಾಗ ಇದು ಶಿವ ಅಧಿಕ ಲಿಂಗ ಶಿವಾಧಿಕ ಲಿಂಗ ಶಿವ ಅಧಿಕಮಾ ಇರುತ್ತಿರೋದ್ರಿಂದ ಶಿವ ಶಿವ ಭಾಗ ಅಧಿಕಮಾ ಇರುತ್ತಿರೋದ್ರಿಂದ ಇದು ಶಿವಲಿಂಗದ
ಸಂಪೂರ್ಣ ನಿಜ ಸ್ವರೂಪ ಹೇಳಿ. ಇದು ಉನ್ಮಯಾನ ಶಿವಲಿಂಗತೋಡ ವಡಿವು ವಡಿವಂ. ಅದು ಪಳೆಯ ವಡಿವಂಗಳೆಲ್ಲ ಇಪ್ಪೆಲ್ಲ ಮರೆತಿಟ್ಟಾಂಗ, ಮಕ್ಕಳು ಮರೆತಿಟ್ಟಾಂಗ. ಆನಾ ಇದು ಉನ್ಮಯಾನ ವಡಿವಂ. ಇದು ಮಾತ್ರಾಂಗುಲ ಶಿವಲಿಂಗ. ಮಾತ್ರ ಅಂಗುಲ ಅಮ್ಮನ ಅಂಗುಲ ಅಪ್ಪಡಿಂಗ್ರದು ಅಮ್ಮನೋಡ ಅಂದ ಈ ಮಧ್ಯ ಬೆರಳಿನ ಉದ್ದ ನಡುವಿರಲೋಡ ಅಳವುಕ್ಕೆ ಇರಕೂಡಿಯ ಅಳವು ಉಂಡಾನ ಲಿಂಗಂ. ಈ ಪೋರ್ಷನ್ ನ ಮಾತ್ರಾಂಗುಲ ಅಂತ ಮಾತ್ರಾಂಗುಲ ಅಂತ ಹೇಳುವಾಂಗ. ನಡುವಿರಲಕ್ಕೆ ಒಂದು ಮಾತ್ರಾಂಗುಲ ಅಂತ ಹೇಳುವಾಂಗ. ಆತ್ಮಲಿಂಗದ ರೀತಿ ಇರುತ್ತದೆ. ಆತ್ಮಲಿಂಗಂ ಇದೇ ಮಾದರಿಯಲ್ಲ ಇರಕು. ಇದೇ ರೀತಿ ಅಳತೆಗಳಲ್ಲಿ ಮಾಡಲಾಗಿದೆ. ಎಲ್ಲ ಅದು ಒರೇ ಮರ ಅಳವದ ಸಂಜಿರ್ಪಾಂಗ ಇದು. ಇದರಲ್ಲಿ ಶಿವಲಿಂಗ ಭಾಗ ಪಂಚಧಾತುಗಳಲ್ಲಿ ಮಾಡಲಾಗಿದೆ. ಐಂಬೊನ್ನಲ್ಲಿ செய்யப்பட்டது. ಇದು ಒಂದು ಶಿವಲಿಂಗ ಭಾಗமும் ವಿಷ್ಣು ಭಾಗமும் ರುದ್ರ ಭಾಗமும் ಇಂದ ಮೂರುமே வந்து ಐಂಬೊನ್ನಲ್ಲಿ செய்யப்பட்டிருப்பாங்க. ಇದಲ್ಲ ನವರತ್ನ ಪದಿಯರ ಉಂಡಾನ ಓಟೆಗಳು செய்யப்பட்டிருக்கு ಇದಲ್ಲ. ಓಕೆ. ಎಲ್ಲ ಒರೇ ಅಳವದ. ನವೀನ್ ಶಂಕರ್ ತತ್ಪರ ಅಹೋರಾತ್ರ ಕ್ಯಾಮರಾಮನ್ ಅಖಿಲೇಶ್ ಕೆ ಸಾಥ್ ಅಹೋರಾತ್ರ.